ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅರಳಿ ಕಿಚನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಹೊಸ ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಈ ಪ್ರಾಡಕ್ಟ್ ಬಂದುಬಿಟ್ಟು ನಾನು ಹೊಸ ವರ್ಷಕ್ಕೆ ನನಗೋಸ್ಕರ ಗಿಫ್ಟ್ ಮಾಡ್ಕೊಂಡಿರೋದು. ಸೊ ಈ ಪ್ರಾಡಕ್ಟ್ ಏನು ಎತ್ತ ಹೇಗಿದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ಇವಾಗ ಅನ್ಬಾಕ್ಸ್ ಮಾಡೋಣ. ಸೊ ಇದು ನಾನು ಅಮೆಝಾನಿಂದ ತರಿಸಿದ್ದೀನಿ. ಇದರಲ್ಲಿ ಒಂದು ಪೋರ್ಟೇಬಲ್ ಸಿಂಗಲ್ ಗ್ಯಾಸ್ ಸ್ಟವ್ ಇದೆ. ಸೊ ಇದು ನನಗೆ ಆಲ್ಮೋಸ್ಟ್ ಒಂದು 2800 ರೂಪಾಯಿ ಬಿತ್ತು. 2200 ರೂಪಾಯಿ ಗ್ಯಾಸ್ ಸ್ಟವ್ ಪ್ರೈಸು, ಮತ್ತು ಇನ್ನು 600 ರೂಪಾಯಿ ಬಂದುಬಿಟ್ಟು ಕ್ಯಾನಿಸ್ಟರ್ದು. ಈ ಕ್ಯಾನಿಸ್ಟರು ಸ್ಟೋವ್ ಎಲ್ಲ ಯಾವ ಥರ ಇದೆ ಅಂತ ಎಲ್ಲ ಒಂದೊಂದಾಗಿ ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇವಾಗ ನೋಡಿ, ಇಲ್ಲಿ ಮೊದಲಿಗೆ ಕ್ಯಾನಿಸ್ಟರ್ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಈ 4 ಕ್ಯಾನಿಸ್ಟರ್ ಇದೆ. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಆಮೇಲೆ ತೋರಿಸ್ತೀನಿ ನಿಮಗೆ. ಇದು ಫಸ್ಟು ಮೇನ್ ಐಟಮ್ ಓಪನ್ ಮಾಡೋಣ. ಇವಾಗ ಪ್ಯಾಕಿಂಗ್ ನೋಡಿ ಸಖತ್ತಾಗಿ ಮಾಡಿದ್ದಾರೆ. ಒಳಗಡೆ ಹೇಗಿದೆ ಅಂತ ನೋಡ್ಬೇಕು. ಇವಾಗ ತುಂಬ ಲೈಟ್ ವೇಟ್ ಅನ್ನಿಸ್ತಾ ಇದೆ. ಕ್ಯಾರಿ ಮಾಡೋಕ್ಕೆಲ್ಲ ತುಂಬ ಈಸಿ ಇರುತ್ತೆ ಅನ್ಕೋತೀನಿ. ಈ ಪಿಕ್ನಿಕ್ಕಿಗೆ ಹೋದಾಗ ಅಥವಾ ಫ್ಯಾಮಿಲಿ ಟ್ರಿಪ್ಪಿಗೆಲ್ಲ ಹೋದಾಗ ಆರಾಮ್ಸೆ ಕ್ಯಾರಿ ಮಾಡ್ಬೋದು. ಬನ್ನಿ, ಬಾಕ್ಸ್ ಕ್ಯಾರಿಯರ್ ಬಾಕ್ಸ್ ಇದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ಕ್ಯಾರಿಯರ್ ಬಾಕ್ಸ್, ಒಳ್ಳೆ ಸುಟ್ಕೇಸ್ ಥರ ಇದೆ. ಸೊ ತುಂಬ ಲೈಟ್ ವೇಟ್ ಆಗಿದೆ, ಬಟ್ ಮಟೀರಿಯಲ್ ತುಂಬ ಗಟ್ಟಿ ಅನ್ನಿಸ್ತಾ ಇದೆ. ಇಲ್ಲಿ ನೋಡಿ, ಒಳಗಡೆ ಸ್ಟೋವ್ ಇದೆ, ಮತ್ತು ಇದೊಂದು ಯೂಸರ್ ಮ್ಯಾನ್ಯಲ್ ಗೈಡ್ ಕೊಟ್ಟಿದ್ದಾರೆ. ಇದನ್ನು ನೀಟಾಗಿ ಆರಾಮ್ಸೆ ಕೂತ್ಕೊಂಡು ಓದ್ಕೋಬೇಕು. ನಾನು ಆಮೇಲೆ ಓದ್ಕೋತೀನಿ, ನೀವು ಬಂದಮೇಲೆ ನೀಟಾಗಿ ಓದ್ಕೊಳ್ಳಿ ಇದನ್ನ. ಈ ನೋಡಿ, ಇದು ಸ್ಟೋವ್ ಕೂಡ ತುಂಬ ಲೈಟ್ ವೇಟ್ ಅನ್ನಿಸ್ತಾ ಇದೆ. ಬಟ್ ಲೈಟ್ ವೇಟ್ ಇದ್ದರೂ ಕೂಡ ಕ್ವಾಲಿಟಿ ಮಾತ್ರ ತುಂಬ ಪ್ರೀಮಿಯಮ್ ಅನ್ನಿಸ್ತಾ ಇದೆ. ತುಂಬ ಲೋಕಲ್ ಕಂಪ್ನಿದು ತುಂಬ ಬ್ರ್ಯಾಂಡ್ಗಳು ಸಿಗುತ್ತೆ ನಿಮಗೆ. ಬಟ್ ಇದೇ ಕಂಪ್ನಿದು ಇದೇ ಬ್ರ್ಯಾಂಡು ಈ ಥರದ್ದೇ ಸ್ಟೋವ್ ಯಾಕೆ ತೊಗೋಬೇಕು ಅಂತ ನಾನು ಮುಂದೆ ಹೇಳ್ತೀನಿ, ಅದಕ್ಕೆ ಅಡ್ವಾಂಟೇಜ್ ಏನು ಅಂತ. ನೋಡಿ, ಇದು ಕಂಪ್ನಿ ಬಂದುಬಿಟ್ಟು ಹ್ಯಾಂಡ್ಸ್ ಕಂಪ್ನಿದು. ಇದು ಯಾವುದೇ ಥರ ಪ್ರಮೋಷನಲ್ ವಿಡಿಯೋ ಅಲ್ಲ. ನನ್ನ ಫ್ರೆಂಡ್ ಒಬ್ಬಳು ತರಿಸಿದ್ಲು, ಅದನ್ನು ರಿವ್ಯೂಸ್ ಎಲ್ಲ ನೋಡಿಬಿಟ್ಟೆ ನಾನು ತರಿಸಿರೋದು. ನೋಡಿ, ಇದು ಸ್ಟೋವ್ ಮೇಲಿರೋ ಪ್ಲೇಟ್ನ ಈ ಥರ ತಿರುಗಿಸಿ ಹಾಕಬೇಕು. ಬಟ್ ಅದಕ್ಕಿಂತ ಮುಂಚೆ ನೋಡಿ, ಇದು ಬರ್ನಲ್ಲಿದೆ. ಸೊ ಆಟೋಮೆಟಿಕ್ ಲೈಟ್ರ್ ಕೂಡ ಇದೆ ಅದಕ್ಕೆ. ಸೊ ನಾರ್ಮಲ್ ನಮ್ಮ ಮನೆ ಗ್ಯಾಸ್ ಸ್ಟೋವ್ ಇರುತ್ತಲ್ಲ, ಸೇಮ್ ಅದೇ ಥರ ಇರೋದು. ಸೊ ಇದನ್ನು ನಾನು ಹೇಳಿದೆ ನಿಮಗೆ ಒಂದು ಅಡ್ವಾಂಟೇಜ್ ಇದೆ ಅಂತ. ಡುವೆಲ್ ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ನಾವು ಇವನ್ LPG ಗ್ಯಾಸ್ ಪೈಪ್ ಕೂಡ ಇದು ಕನೆಕ್ಟ್ ಮಾಡ್ಬೋದು. ಈ ಥರ ನಾಜಲ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಫಿಟ್ ಮಾಡಬೇಕಲ್ಲಿ. ಮತ್ತು ಇಲ್ಲಿಂದ ಗ್ಯಾಸ್ ಪೈಪ್ನ ತೊಗೊಂಡ್ಬಿಟ್ಟು ಅದಕ್ಕೆ ಕನೆಕ್ಟ್ ಮಾಡಬೇಕು. ಸೊ ಇಲ್ಲ ಅಂದರೆ ನೀವು ಎಲ್ಲಾದರೂ ಕ್ಯಾರಿ ಮಾಡಬೇಕು ಔಟ್ಸೈಡ್ ಅಂತಂದರೆ ಈ ಥರ ಕ್ಯಾನಿಸ್ಟರ್ ಯೂಸ್ ಮಾಡ್ಕೋಬೋದು. ಮತ್ತು ಇಲ್ಲ ನಾವು ತುಂಬ ಕಾಲು ನೋವು ಮಾಡೋಕ್ಕಾಗಲ್ಲ ನಿಂತ್ಕೊಂಡು ಅಂದರೆ ಕೆಳಗಡೆ ಇಟ್ಕೊಂಡು ಈ ಥರ ಕ್ಯಾನಿಸ್ಟರ್ ಇಟ್ಕೊಂಡು ಆರಾಮ್ಸೆ ನೀವು ಚಪಾತಿ ರೋಟಿ ಏನಾದರೂ ಮಾಡ್ಕೋಬೋದು. ಈಗ ಕ್ಯಾನಿಸ್ಟರ್ ಫಿಟ್ ಮಾಡೋಕ್ಕೆ ನೋಡಿ, ಈ ಥರ ಅಲ್ಲಿ ಹೋಲ್ ಇದೆಯಲ್ಲ, ಅಲ್ಲಿ ಫಿಟ್ ಮಾಡಿಬಿಟ್ಟು ಇಲ್ಲಿ ಅನ್ಲಾಕ್ ಬಟನ್ ಇದೆ, ಅದನ್ನು ಕೆಳಗಡೆ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಕ್ಯಾನಿಸ್ಟರ್ ಫಿಟ್ ಆಗಿಬಿಡುತ್ತೆ. ಇವಾಗ ನೋಡಿ, ಇವಾಗ ಕ್ಯಾನಿಸ್ಟರ್ ಕೂತ್ಮೇಲೆ ಈ ಬಟನ್ನ ಕೆಳಗಡೆ ಪ್ರೆಸ್ ಮಾಡಿದ್ರೆ ಲಾಕ್ ಆಗಿಬಿಡುತ್ತೆ ಇವಾಗ ಕ್ಯಾನಿಸ್ಟರು ಫುಲ್ ಟೈಟಾಗಿ. ಮತ್ತು ಇಲ್ಲಿ ಒಂದು ರೆಗ್ಯುಲೇಟರ್ ಇದೆಯಲ್ಲ, ಇದನ್ನು ಆನ್ ಮಾಡೋದು. ಈ ಗ್ಯಾಸ್ಗೆ ಹೆಂಗಿರುತ್ತೋ ಅದೇ ಥರ ಗ್ಯಾಸ್ ಬಟನ್ ಇರುತ್ತಲ್ಲ ಅದೇ ಥರ. ಇದರಲ್ಲಿ ಲೈಟರ್ ಕೂಡ ಆಟೋಮೆಟಿಕ್ ಇರುತ್ತೆ. ನೋಡಿ, ಫ್ಲೇಮ್ ಎಷ್ಟು ಚೆನ್ನಾಗಿದೆ. ನಾರ್ಮಲ್ ಗ್ಯಾಸ್ ಸ್ಟೋವ್ಗಿಂತನೂ LPG ಗ್ಯಾಸ್ ಸ್ಟೋವ್ ಇರುತ್ತಲ್ಲ ಮನೆಯಲ್ಲಿ, ಅದಕ್ಕಿಂತಲೇ ಜಾಸ್ತಿ ಫ್ಲೇಮೇ ಇದೆ ಇದಕ್ಕೆ. ಬನ್ನಿ ಇವಾಗ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ತೋರಿಸ್ತೀನಿ ಒಂದು 2 ನಿಮಿಷ. ನೋಡಿ, 2 ನಿಮಿಷ ಆಯಿತು. ನೀರು ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ, 2 ನಿಮಿಷದಲ್ಲಿ. ಮತ್ತು ನಿಮ್ಗೆ ಎಷ್ಟು ಫ್ಲೇಮ್ ಬೇಕೋ ಅಷ್ಟು ಫ್ಲೇಮ್ನ ನಾವು ಅಡ್ಜಸ್ಟ್ ಮಾಡ್ಕೋಬೋದು ಇದರಲ್ಲಿ. ಕಂಪ್ಲೀಟಾಗಿ ಯೂಸ್ ಆದಮೇಲೆ ಇದು ಕ್ಯಾನಿಸ್ಟರ್ ತೆಗೆದಿಡೋದು ತುಂಬ ಈಸಿ. ನೋಡಿ, ಈ ಬಟನ್ ಇದೆಯಲ್ಲ, ಇದನ್ನು ಮೇಲ್ಗಡೆ ಪ್ರೆಸ್ ಮಾಡಿದ್ರೆ ಅನ್ಲಾಕ್ ಆಗಿಬಿಡುತ್ತೆ. ಆವಾಗ ನಾವು ಕ್ಯಾನಿಸ್ಟರ್ ಈಸಿಯಾಗಿ ತೆಗಿಬೋದು. ನೋಡಿ, ಇವಾಗ ಇಷ್ಟು ಈಸಿ ಇದೆಲ್ಲ ತೆಗೆಯೋದು. ಮತ್ತು ಅದನ್ನೇ ಕ್ಯಾಪ್ ಇದೆಯಲ್ಲ, ರೆಡ್ ಕಲರ್ ಕ್ಯಾಪು, ಅದನ್ನು ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಡಿ. ಈಗ ಮತ್ತೆ ಈ ಸ್ಟೋವ್ನ ಸುಟ್ಕೇಸಲ್ಲಿ ಪ್ಯಾಕ್ ಮಾಡಿ ಮತ್ತೆ ಎಲ್ಲಾದರೂ ಕ್ಯಾರಿ ಮಾಡಬೇಕಾದ್ರೆ ನೀವು ಈ ಪ್ಲೇಟ್ನ ತಿರುಗಿಸಿಟ್ಬಿಡಿ ಈ ಥರ. ಸೊ ಈಸಿಯಾಗಿ ಮತ್ತೆ ಸುಟ್ಕೇಸಲ್ಲಿ ಇದಾಗುತ್ತೆ, ಫಿಟ್ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಮತ್ತು ಈ ಕನ್ನಡ ಯೂಟ್ಯೂಬರ್ನ ಬೆಳೆಸಿ. ಮತ್ತೆ ಸಿಗ್ತೀನಿ. ಟೇಕ್ ಕೇರ್. ಬಾಯ್ ಬಾಯ್. ಥ್ಯಾಂಕ್ ಯು.